ಸೈಕಲ್ ಗಿರಿಯಾ ಗಣಿ ಸೈಕ್ಲಿಸ್ಟ್ ನಮ್ಮ ಕ್ಯಾಟಗಿರಿ ಗಣಿ ಎಕ್ಕಡ ಇಲ್ಲ ನಾವು ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ಇಂಥ ಎಕ್ಸ್ಪೆನ್ಸಿವ್ ಸ್ಟೇಸ್ನೆಲ್ಲ ನೋಡಿ ಇದರಲ್ಲಿ ಇರಬೇಕು ಗುರು ಅನ್ಕೋತಾ ಇದ್ವಿ. ಈಗ ಫೈನಲಿ ಆ ಟೈಮ್ ಬಂದಿದೆ. ನಾವು ಇಂಥ ಲೊಕೇಶನ್ಸ್ಗೆ ಬರ್ಬೋದು. ಏನಿಲ್ಲ, ಕಂಪ್ನಿ ಬುಕ್ ಮಾಡೈತೆ ಬಂದಿದ್ದೀವಿ. ಫಸ್ಟ್ ಹೋಗಿ ನೀರು ಕುಡಿಬೇಕು. ಗುಡ್ ಆಫ್ಟರ್ನೂನ್. What is that? So this is tag. Tags, okay. It's for us? Yes. Okay. Oh, maybe luggage. We'll follow you. ಬಿಸ್ಕೆಟ್ ಚಿಕ್ಕ ಮಕ್ಳಿಗೆ ಬಿಸ್ಕೆಟ್ ಕೊಡ್ದಾರ ನನಗೆ. ನನಗೆ ಯಾರು ಚಿಕನ್ ಪೀಸ್ ಕೊಟ್ಟಿದ್ರೆ ಇಸ್ಕೊತಿದ್ದೆ. ಅಬ್ಬಿ ಫಾಲ್ಸ್ ಈ ಕಡೆನಾ? ರೈಟಾ? ಈ ರೂಟಲ್ಲ? ಈಚ್ ಕಡೆ ಅಂದರೆ ಯಾವ ಕಡೆ ಬ್ರೋ? ಆ ಕಡೆ ಅಲ್ಲ? ಓಕೆ ಓಕೆ. ಆ ಕಡೆ ಇದೆ ಕೇಳು. ಸಾರಿ ಕೋಟೆ ಹಬ್ಬಿ ಹೊಳೆ. ಕೋಟೆ ಹಬ್ಬಿ ಫಾಲ್ಸ್ ಅಂತಿದೆಯಲ್ಲ, ಕೋಟೆ ಹಬ್ಬಿ ಫಾಲ್ಸ್. ಅಬ್ಬಿ ಫಾಲ್ಸ್ ಅಲ್ಲ, ಕೋಟೆ ಹಬ್ಬಿ ಫಾಲ್ಸ್. ಹೌದಾ? ಬ್ರೋ ಅವ್ರು ಹಬ್ಬಿ ಹೊಳೆ ಕೇಳ್ತಿದಾರ, ಇಲ್ಲಿ ಕೋಟೆ ಹಬ್ಬಿ ಹೊಳೆ. ಬಂದ ದಾರಿಲೇ ಇದೆಯಾ? ಕೋಟೆ ಅಬ್ಬಿ ಫಾಲ್ಸ್ ಅಲ್ಲ, ಇನ್ನೊಂದು ಇದೆಯಲ್ಲ ಕೋಟೆ ಹಬ್ಬಿ ಫಾಲ್ಸ್. ಇದರಲ್ಲಿ ಉಂಟಲ್ಲ ಕೋಟೆ. ಇಲ್ಲೇನಾ? ನಾವು ಹಿಂದೆ ಹೋಗ್ಬೇಕಾ? ಈಗ ಇಲ್ಲಿ ಹೋಗ್ಬೇಕು, ಒಂದು 9 ಕಿಲೋಮೀಟರ್ ಹೋಗ್ಬೇಕು. ಇದರಲ್ಲಿ ವ್ಯಾಲಿಡಿ ಒಂದು ಹೋಮ್ ಸ್ಟೇ ಸಿಗ್ತದೆ. ಹಿಂಗೆ ಹೋಗಿ ಎಲ್ಲ ಹೋಗ್ಬೇಕು ಹೇಳಿ? ನಾವೀಗ ಬಂದಿದ್ದೀವಿ. ಹೋಗ್ಬೇಕು, ಸ್ಟ್ರೈಟ್ ಹೋಗಿ ಒಂದು ಬ್ರಿಡ್ಜ್ ಸಿಗ್ತದೆ. ನಾವು ಮೆರಿಯಂಡ ಇಂದ ಬಂದ್ವಿ. ಅಲ್ಲಿಂದ ಮುಂದೆ ಹೋಗ್ಬೇಕು, ಆ ಕಡೆ ಹೋಗ್ಬೇಕಾ? ಆ ಕಡೆ ಹೋಗ್ಬೇಕು. ಮೆರಿಯಂಡಲ್ಲಿಂದ ಒಂದು 5 ಕಿಲೋಮೀಟರ್, 4 ಕಿಲೋಮೀಟರ್, 5 ಕಿಲೋಮೀಟರ್ ಒಂದು ವ್ಯಾಲಿಡಿ ಹೋಮ್ ಸ್ಟೇ ಸಿಗ್ತದೆ. ಅದರಿಂದ 1 ಕಿಲೋಮೀಟರ್. ಅಲ್ಲ, ಇದು ಈ ಕಡೆ ಹೋದ್ರೆ ಎಷ್ಟು ದೂರ? ಇದು ಅಬ್ಬಿ ಫಾಲ್ಸ್. ಇದು ಅಬ್ಬಿ ಫಾಲ್ಸ್ಗೆ ಹೋಗ್ಬೇಕು. ಅಲ್ಲಿ ಹೋದ್ರೆ ನಿಮಗೆ ಅಬ್ಬಿ ಫಾಲ್ಸ್ ನೋಡ್ಬೋದು. ಮಾಂದಲಪಟ್ಟಿ ಆ ಕಡೆಯಿಂದ ಹೋದ್ರೆ ಆ ಕಡೆಯಿಂದ ಹತ್ರ ನಿಮಗೆ. ಇದು ದೊಡ್ಡದಿದೆಯಲ್ಲ ಅಬ್ಬಿ ಫಾಲ್ಸ್, ಅದು ಎಷ್ಟು ದೂರ ಇಲ್ಲಿಂದ? ಅದು ಮಡಿಕೇರಿ ಹೋಗ್ಬೇಕು. ಅದು ದೂರ ಅಲ್ವಾ? 16 ಕಿಲೋಮೀಟರ್ ಮಡಿಕೇರಿ. ಮಡಿಕೇರಿಯಿಂದ ಅಲ್ಲಿ ಒಂದು 5 ಕಿಲೋಮೀಟರ್, 6-7 ಕಿಲೋಮೀಟರ್ ಇರ್ಬೋದು. ಈಗ ನಾವು ಮತ್ತೆ ಮೆರಿಯಂಡ ಹೋಗಿ ಆ ಕಡೆ ಹೋಗಿ ಅದೇ ಸ್ಟ್ರೈಟ್ ರೋಡಲ್ಲಿ ಹೋಗಿ ಪಾಟಬ್ಬಿ. ಓಕೆ ಓಕೆ, ಹಾಂ ಗೊತ್ತಾಯ್ತು ಸರ್. ಥ್ಯಾಂಕ್ ಯು ಸರ್. What is the plan? Go return. What is this, Mr. Navin? You could have at least researched something. They were traveling. ಮಾಡೋ, ರೆಕಾರ್ಡ್ ಆಗ್ತಾ ಇದೆ. ಬಾಯ್. ಸ್ಕೂಲ್ಗೆ ಹೋಗ್ತಾ ಇದ್ದೀರಾ? ಬರ್ತಾ ಇದ್ದೀರಾ? ಸ್ಕೂಲ್ಗೆ ಹೋಗ್ತಾ ಇದ್ದೀರಾ? ಓ, ನಮ್ಮ ಕ್ಯಾಟಗಿರಿ. ನಮ್ಮ ಸಂಘದ ಮೆಂಬರ್ಸ್. ಚೀಟಿ ಹುಡುಗ. ಅದಿನ್ನೂ ಪ್ರೆಸ್ ಮಾಡಿದ್ರೆ ಇನ್ನೂ ಹೋಗುತ್ತೆ ದೂರ. ಅವ್ನು ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ. ಮಾಡ್ದ ಹಾಯ್ ಬ್ರೋ, ಲೆಟ್ ಮಿ ಪಾಸ್. ದಿಸ್ ಇಸ್ ಅವರ್ ಮಿರಿಯಾಂಡ. ನಮ್ಗಿನ್ನೂ ಇದು ಪ್ರೊನೌನ್ಸ್ ಮಾಡೋದೇ ಬಂದಿಲ್ಲ. ಮಿರಿಯಾಂಡ ಲಾಡ್ಜ್, ಮಿರಿಯಾಂಡ ಅಸ್ಟೇಟ್ಸ್ ಬ್ರೋ. ಅದು ರೂಮಿಗೆ ತಗೊಂಡೋಗಿದ್ರು. ಇಲ್ಲೇನೋ ಬಿಸ್ನೆಸ್ ಡೀಲ್ ಮಾತಾಡ್ತಿದ್ದಾರೆ ಇವರು. ಇದು ಬಂದು ಕಿಂಗ್ಸ್ ವಿಲ್ಲಾ ಅಂತ. ನೋಡಿ, ಇಷ್ಟು ದುಡ್ಡು ಯಾಕೆ ಪೇ ಮಾಡೋದು ಅಂದರೆ, ಓಕೆ, ಇದಕ್ಕೆ ಇಷ್ಟು ದುಡ್ಡು ಪೇ ಮಾಡೋದು. ಏನು ಹುಡ್ಕೋದು ಸಿಗಲ್ಲ. ನಮ್ಮಂಥವರೆಲ್ಲ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರಲ್ಲ ಯಾವತ್ತು. ಸೊ ಇಟ್ಸ್ ವೆರಿ ಡಿಫಿಕಲ್ಟ್ ಫಾರ್ ಅಸ್. ಆಲ್ಮೋಸ್ಟ್ ಈಗ 5 o'clock ಆಗಿದೆ. ಮಳೆ ಬೀಳ್ತಾ ಇದೆಯೋ ಮಂಚು ಬೀಳ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಇಲ್ಲಿ 2 ಟೈಪ್ಸ್ ಇರುತ್ತೆ. ಒಂದು ಕಾಟೇಜಸ್ ಅಂತ ಆ ಕಡೆ ಇದೆ. ನಾವು ಎಲ್ಲಿ ಎಂಟ್ರಾದ್ವಿ ಅಲ್ಲಿ ಕಾಟೇಜಸ್ ಅಂತ ಇದೆ. ರೆಸ್ಟೋರೆಂಟು ಅಲ್ಲೇ ಇದೆ. ಸೊ ಇದು ಬಂದು ಕಿಂಗ್ಸ್ ವಿಲ್ಲಾ. ಹತ್ಕೊ ಬರಬೇಕು ಸ್ವಲ್ಪ ದೂರ. ಒಂದು ದೊಡ್ಡ ಸರ್ಕಸ್ಸೇ ಮಾಡ್ತಾಯಿದ್ವಿ ನಿನ್ನೆಯಿಂದ. ಅದು ಹಿಲ್ ಸ್ಟೇಷನ್ ಥರ ಇದೆ.
ದಿಸ್ ಇಸ್ ಅವರ್ ಫಸ್ಟ್ ಸಬ್ಸ್ಕ್ರೈಬರ್ಸ್ ವೈಫ್ ಚಿನ್ಕುರುಳಿ. ಇದು ನಮ್ಮ ಫಸ್ಟ್ ಸಬ್ಸ್ಕ್ರೈಬರು ಮಗ. ವಾಟ್ಸ್ ಯರ್ ನೇಮ್? ಗ್ಯಾನ್. ವಾಟ್ಸ್ ಯರ್ ನೇಮ್? ಸಕ್ಕತ್ತರ್ಲೆ ಅವನು. Say my name is. Thank you. Thanks for introducing. I'm checking that only. This is our senior developer, Ayush Sinha. Oh, hello team. Hello YouTube. Please subscribe to his channel. Thank you. ಇದು ಬಂದು ಕಿಂಗ್ಸ್ ವಿಲ್ಲಾ, ಅದು ಕ್ವೀನ್ಸ್ ವಿಲ್ಲಾ. ಬಟ್ ಇಲ್ಲಿ ಕಿಂಗು ಇಲ್ಲ, ಕ್ವೀನು ಇಲ್ಲ, ಯಾರೂ. ಜಸ್ಟ್ ನಾವು ಸ್ಟೇ ಮಾಡ್ತೀವಿ ಅಷ್ಟೇ. ದಿಸ್ ಈಸ್ ಅವರ್ ಫಸ್ಟ್ ಸಬ್ಸ್ಕ್ರೈಬರ್. ಇಸ್ ಆಲ್ವೇಸ್ ದೇರ್. ಅಸ್ಲಾಂ, ಅವರ್ ಕೊಲೀಗ್, ಫ್ರೆಂಡ್. ಅದಿ ಹಾಂ, ನೀ ಪೇರಮ್ಮ? ಸಂತೋಷಿ. ಐ ಥಿಂಕ್ ಇವ್ರನ್ನೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ವೀಡಿಯೋದಲ್ಲಿ. ಬಂದಾಗಿಂದ ಇಂಟ್ರೊಡ್ಯೂಸೇ ಮಾಡಿಸಿಲ್ಲ. ಇದು ನವೀನ್ ಕಾರು, ಇದು ನಮ್ಮ ಓಮ್ಸ್ ಅನ್ನೋರ ಕಾರು, ಇದು ಆಯುಷ್ ರೆಂಟಿಗೆ ತೊಗೊಬಂದಿರೋ ಕಾರು. 3 ಕಾರಲ್ಲಿ ಬಂದಿದ್ದೀವಿ, 2 ಬೈಕಲ್ಲಿ ಬಂದಿದ್ದೀವಿ. ನೋಡಿ ಅಲ್ಲಿ ಡೀಪಾಗಿ ಏನು ನೋಡ್ತಿದ್ದೀರೋ ಅದು ಎಂಟ್ರಿ ಪಾಯಿಂಟು. ಅಲ್ಲೇ ರೆಸ್ಟೋರೆಂಟ್ ಇರುತ್ತೆ, ಕಾಟೇಜಸ್ ಇರುತ್ತೆ. ಇಲ್ಲಿ ಬಗ್ಸಿ ಹತ್ಕೊಬಂದರೆ ನಮ್ಮ ಕ್ವೀನ್ಸ್ ವಿಲ್ಲಾ. ಕಾಟೇಜಲ್ಲಿ ಇರೋರೆ ಆರಾಮ್ಸೆ ಹೋಗ್ಬಿಡ್ಬೋದು. ಕ್ವೀನ್ಸಲ್ಲಿ ಇರೋರೆ ಕನ್ಫರ್ಮ್ ಅರೀತೆ. ಮೈಟ್ ಬಿ ಇನ್ ಹಿಸ್ ಕಾರ್ ಹಿ ಸೆಡ್. ಗಿರೀಶ್ ಅವರೇ, ಎಸ್ ಬ್ರೋ. ಅಲ್ಲಿ ಮೇಲೆ ಕ್ಲೈಂಬ್ ಮಾಡಿಬಿಟ್ಟು ಹಾಂ, ಅಲ್ಲಿಂದ ನಿಮ್ಗೆ ತುಂಬ ಚೆನ್ನಾಗಿ ವ್ಯೂ ಬರುತ್ತೆ. ಓಕೆ. ಮತ್ತೆ ಹೋಗ್ತೀವಿ ರಿವರ್ ಇದಕ್ಕೆ ಹೋಗಿ ಬರೋಣ. ಆಮೇಲೆ ಡಾರ್ಕ್ ಆಗುತ್ತಲ್ವಾ? ಹಾಂ. ಮೀಡಿಯಾ ಇಲ್ಲಿ ಯಾರೋ ಒಬ್ಬ ಬಾಡಿ ಬಿಲ್ಡರು ಬಟ್ಟೆ ಹಾಕಿದ್ದ ಅವಾಗಲೇ. ವಾಟ್ಸ್ ಯೋರ್ ನೇಮ್? What is the name? ವಾಟ್ಸ್ ಯೋರ್ ನೇಮ್? What is the name? ಬ್ರೂಸ್ಲಿ. अभी तो रुक. ओ आजा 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 देखते आजा. ಬಂದಾಗ ಸ್ವಲ್ಪ ಮರ್ಯಾದೆ ಕೊಡ್ತಿದ್ದ ಅವನು. ನಾವು ಆಡೋ ಆಟಗಳು ನೋಡಿ ನಮ್ಮ ಮರ್ಯಾದೆನ ಕೊಡ್ತಾ ಇಲ್ಲ ಅವನು. ಎಸ್, ದಿಸ್ ಇಸ್. ಓ ನಮಸ್ಕಾರ. ದಿಸ್ My ಇಸ್. name is Aishwarya Gupta the Great. I am very great. ಇಲ್ಲಿ ಇನ್ನೂ ಮೇಲಕ್ಕೆ ಹೋದ್ರೆ ಒಂದು ವ್ಯೂ ಪಾಯಿಂಟ್ ಇದೆ. ನನಗೆ ಹತ್ತಕ್ಕೆ ಬಾರ, ಅದಕ್ಕೆ ಅಲ್ಲಿ ಹೋಗಿಲ್ಲ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮೇ ಬಿ ಹೋದ್ರೂ ಹೋಗ್ಬೋದು, ನಾನು ಹೇಳೋಕ್ಕಾಗಲ್ಲ. ಸೊ ಇದು ನಮ್ಮ ಚೈಲ್ಡ್ಹುಡ್ ಜ್ಞಾಪಕ ಬರುತ್ತೆ ಫ್ರೆಂಡ್ಸ್. ಅಮ್ಮ ಎಷ್ಟೋ ಸರಿ ಬಿದ್ದುಬಿಟ್ಟಿದ್ದೀನಿ, ಇಲ್ಲೆಲ್ಲ ಗಾಯ ಎಲ್ಲ ಮಾಡ್ಕೊಂಡಿದ್ದೀನಿ. ಓಕೆ, ಲೆಟ್ಸ್ ಟ್ರೈ. ಎಸ್ ಪ್ಲೀಸ್. ಆಯುಷ್ ಬರ್ತಾ ಇದ್ದಾನೆ. ಅಕ್ಷಯ್ ಬರ್ತಾ ಇದ್ದಾನೆ. कैमरामैन आयुष के साथ रिपोर्टर गिरीश. ಅಕ್ಷಯ್ ಬರ್ತಾ ಇದ್ದಾನೆ, ಅದೇ ಪ್ರಾಬ್ಲಮ್ಮು. ಏನೋ ಒಂದು ತರಲೆ ಮಾಡ್ತಾನೆ. Mr. Girish, what did you eat for food today? What do you think food is? Oh, raid income tax rate. Income tax rate. What did you eat for food? How did you eat gold for food, Mr. Girish? Gold for hey, Why did you eat gold? come back. Oh, yesterday, yeah. Whose money hello, was mister. that in your pocket? ನೀವು ಕಾಲಿಟ್ಟು ತಳ್ಳಬೇಕು. ನನ್ನ ಅದನ್ನೇ ಅಲ್ಲ. हटो. ऐशु हटो लग जाएगी. I'm just kidding. Bye. 2 rupees. 2 rupees? The 2 rupees I took there. No. Come on, ಬಿಡ ಕಲ್ಟ್ಗಿರಿ. Grip, bra, grip. Altigrey. Okay. Fuck. Ready? Oh, wait. What do you One. have to wait? 1 second. I'll tell what is the step. You go, you jump. Directly. No, to bro, the no. reception. You come this Okay. हाँ. Ready? You come this I'm side. gonna push you guys. Wait, picture. Ah, Ready? 3, 2, 1. कूद जाओ, jump. Camera. Jump. Reception, guys. Go. This is so. Push Minal Murali. Mineral Murali, please go to the reception from here. साइकिल गिरी, हाँ, गणी साइकिलिस्ट. Altigrey, cycle ಗಿರಿ. साइकिल गिरी 07. ಹೌದಾ? ಸೈಕಲ್ ಗಿರಿ ಅಲ್ಲ, ಯಾವುದೋ ಒಂದು ಗಿರಿ. Okay, so my channel, it's my channel now. I have taken over Giri's channel. So everybody please subscribe. Subscribe. I want to reach 1 million views. I'll push Girish only.
It might be your channel now, but I'll be the person who edit that. ಎಡಿಟರ್ ಗಿರೀಶ But Post production Giri.